ಆದ್ರೂ ಎಷ್ಟೊಂದು ನಾಚಿಕೊಳ್ತಿಲ್ಲ, ಸರಿಯಾಗಿ ಊಟನೇ ಮಾಡಲ್ಲ ಕಣ ನೀನು. ಹಿಂಗಾದ್ರೆ ಹೆಂಗೆ ಹೇಳು? ಆಯ್ತು ಕರ್ಸು. ಚೆನ್ನಾಗಿತ್ತಾ? ಎಲ್ಲ ಶ್ರುತಿರೇ ಮಾಡಿದ್ದು ಕಣು. ನೀನು ಬರ್ತೀಯ ಅಂತ ಏನು ತರ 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 ಅಡುಗೆ ಎಲ್ಲ ಮಡಗಿದ್ದಾಳೆ. ಮಾವ, ನಿಮ್ಮ ಹತ್ರ ಒಂದು ವಿಷಯ ಕೇಳಬೇಕು ಅಂತ ಅನ್ಕೊಂಡಿದ್ದೀನಿ ಮಾವ. ಏನಂತ ಹೇಳು ಸಂತೋಷ್? ಅದೇನಂತ ಕೇಳು ಸಂತೋಷ್? ನೀನೇನೇ ಕೇಳಿದ್ರು ನಡ್ಸ್ಕೊಡೋಕ್ಕೆ ನಾನು ತಯಾರಾಗಿದ್ದೀನಿ. ಯಾಕೆಂದರೆ ಅಂದು ನಿನ್ನ ತಾಯಿಗೆ ನಾನು ಮಾತು ಕೊಟ್ಟಿದ್ದೀನಪ್ಪ, ನಿಮ್ಗೆ ಯಾವ ತೊಂದರೆನೂ ಆಗಬಾರ್ದು ಅಂತ. ಅದೇನು ಕೇಳು ಸಂತೋಷ್? ಮಾವ ಮಾವ ಅದು ನಾನು ಮದುವೆ ಮಾಡ್ಕೋಬೇಕು ಅಂತ ಅನ್ಕೊಂಡಿದ್ದೀನಿ ಮಾವ. ನೋಡ್ರಿ, ಅವನ ಮದುವೆ ಬಗ್ಗೆ ನಾವು ಯೋಚನೆ ಮಾಡಿಲ್ಲ ಅಂತ ನನ್ಗೆ ಎಚ್ಚರಿಕೆ ಕೊಡ್ತಾ ಇದ್ದಾರೆ. ಮಾವಿಗೆ ನಮ್ಮ ಸುದಿನ ಬಿಟ್ಟಿರಕ್ಕಾಗ್ತಾಯಿದಂತಪ್ಪ, ಅದಕ್ಕೆ. ಏ ಅಣ್ಣ ಹೋಗೋ, ನೀನು ಬರ್ತಾ ಬರ್ತಾ ಪೋಲಿ ಆಗ್ಬಿಟ್ಟಿದ್ಯಾ. ಹೌದು ಸಂತೋಷ್, ನಾವು ಕೂಡ ನಿನ್ನ ಮದುವೆ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದೀವಿ. ನಾನು ಬದುಕಿರುವಾಗಲೇ ನಿನಗೊಂದು ಮದುವೆ ಮಾಡಿ ಇಡೀ ಊರಿಗೆಲ್ಲ ಊಟ ಹಾಕ್ಸಿ ಈ ಊರಲ್ಲಿ ಯಾರು ಮಾಡಿರಬಾರ್ದು ಆ ರೀತಿ ನಿನ್ನ ಮದುವೆ ಮಾಡ್ತೀನಿ. ನೋಡ್ತಾ ಇರೋ ಸಂತೋಷ್. ಅಪ್ಪ, ನಮ್ಮ ಶ್ರುತಿ ಮತ್ತೆ ನಮ್ಮ ಸಂತೋಷ್ ಮಾವನ ಜೋಡಿ ಸೂಪರ್ ಅಲ್ಲಪ್ಪ. ಮಾವ, ನಾನು ಮದುವೆ ಮಾಡ್ಕೋಬೇಕು ಅಂತಿರೋದು ಶ್ರುತಿನಲ್ಲ, ಸಂಗೀತನ. ನೋಡ್ದ ಶಾರದಾ, ನಮ್ಮ ಶ್ರುತಿ ಹೆಸರನ್ನ ಸಂಗೀತ ಅಂತ ಬದಲಾಯಿಸ್ಕೊಬಿಟ್ಟಿದ್ದಾನೆ. ಹೋಗ್ಲಿ ಬಿಡ್ರಿ, ಸಂಗೀತ ಅಂದ್ರೂ ಅದೇ, ಶ್ರುತಿ ಅಂದ್ರೂ ಅದೇ, ಎರಡು ಒಂದೇ ತಾನೆ. ಅಕ್ಕ, ನಾನು ಹೇಳ್ತಿರೋ ಸಂಗೀತನೇ ಬೇರೆ ಅಕ್ಕ. ಅಂದ್ರೆ ಮಾವ, ನಾನು ನನ್ನ ಜೊತೆ ಓದ್ತಿದ್ದ ಸಿಟಿ ಹುಡುಗಿನ ಪ್ರೀತಿಸ್ತಾ ಇದ್ದೀನಿ. ಅವಳ ಹೆಸರು ಸಂಗೀತ ಅಂತ. ನಾನು ಮದುವೆ ಆಗೋದಾದ್ರೆ ಅವಳನ್ನೇ ಮಾವ. ಸಂತೋಷ್, ಸಂತೋಷ್, ನೀನು ತಮಾಷೆ ಮಾಡ್ತಾ ಇಲ್ಲ ತಾನೆ? ಇಲ್ಲ ಮಾವ, ನಾನು ಇಂಥ ವಿಷಯದಲ್ಲಿ ನಿಮ್ಮ ಜೊತೆ ತಮಾಷೆ ಮಾಡ್ತೀನ? ನಾನು ಆ ಹುಡುಗಿನೇ ಮದುವೆ ಆಗೋದು. ಅದು ಅಲ್ಲದೆ ಅವ್ರ ತಂದೆ ದೊಡ್ಡ ಶ್ರೀಮಂತರು. ಅವಳನ್ನ ಮದುವೆ ಆದ್ರೆ ಇಡೀ ಸಂಪತ್ತೆಲ್ಲ ನಮ್ದಾಗುತ್ತೆ ಮಾವ. ಅಂದ್ರೆ ನಿನ್ನ ಭಾಗದ ಸಂಪತ್ತಿಗೋಸ್ಕರ ನಮ್ಮೆಲ್ಲರ ನೆಮ್ಮದಿಗೆ ಬೆಂಕಿಟ್ಟು ಆ ಬೋಧಿಯಲ್ಲಿ ನೀನು ಸುಖ ಪಡ್ತೇನು? ಅಕ್ಕ, ನಾನು ಸಂಗೀತನ ಮದುವೆ ಆದ ಮಾತ್ರಕ್ಕೆ ನಿಮ್ನ ಮರ್ತು ಬಿಡಲ್ಲ ಅಕ್ಕ, ನಿಮ್ಗೂ ಸಹಾಯ ಮಾಡ್ತೀನಿ ಅಕ್ಕ. ನೋಡು, ನಿನ್ನಂತೆ ಇನ್ನೊಬ್ರ ಮನೆ ಕೋಳಿಗೋಸ್ಕರ ಬದುಕೋ ನಾಯಿ ಕೊನಿಗಳು ನಾವಲ್ಲ ಕಣೋ. ಅಕ್ಕ, ಸಂತೋಷ್, ನೀನೇನೋ ಸಂಗೀತನ ಮದುವೆ ಆಗ್ಬಿಡ್ತೀಯಪ್ಪ, ಆದ್ರೆ ನಿನಗಾಗಿ ಬಿಳಿ ಹೂವಾಗಿ ಮುಡುಪಾಗಿ ಇಟ್ಟ ನನ್ನ ಮಗಳ ಗತಿ ಏನಪ್ಪ? ನಾನು ಸಂಗೀತನ ಮದುವೆ ಆದ ಮಾತ್ರಕ್ಕೆ ಶ್ರುತಿಗೆ ಬೇರೆ ಗಂಡೆ ಇಲ್ವಾ ಮಾವ? ನನಗಿಂತ ಒಳ್ಳೆ ಹುಡುಗನ ಹುಡುಕಿ ನಾನು ಮದುವೆ ಮಾಡ್ತೀನಿ. ಓಹೋ, ಇಲ್ಲೇ ತನಕ ದಿಕ್ಕು ದಿವಾಳಿ ಇಲ್ದ ನಿನ್ನ ಸಾಕಿದ ಕೂಲಿಗೋಸ್ಕರ ನನ್ನ ಮಗಳ ಮದುವೆ ಮಾಡ್ತೇನೆ. ಹೇ, ಇವಳ ಅಪ್ಪ ಅಮ್ಮ ಇನ್ನು ಸತ್ತಿಲ್ಲ ಕಣೋ, ಜೀವಂತವಾಗಿ ಬದುಕಿದ್ದೀನಿ. ಬೇಡ ಸಂತೋಷ್, ಬೇಡ. ಅಂದು ನಿನ್ನ ತಾಯಿ ಸಾಯುವಾಗ ಕೊಟ್ಟ ಮಾತನ್ನು ಮರಿಬೇಡಪ್ಪ. ನಮ್ಮೆಲ್ಲರ ಆಸೆಗೆ ವಿದಾಯ ಹೇಳ್ಬೇಡಪ್ಪ, ವಿದಾಯ ಹೇಳ್ಬೇಡ. ಶ್ರುತಿ ಎಂದಿದ್ರು ನಿನ್ನೋಳಪ್ಪ, ನಿನ್ನೋಳು. ಅಪ್ಪ ಹಾಕಿದ ಆಲಮರಕ್ಕೆ ನೇಣಾಕಿಕೊಳ್ಳುವ ಕಾಲ ಇದಲ್ಲ. ಈಗ ಕಾಲ ಬದಲಾಗಿದೆ. ಅಮ್ಮನ ಆಸೆಯನ್ನು ನೆರವೇರಿಸೋಕ್ಕೋಸ್ಕರ ನಾ ಪ್ರೀತಿಸಿದ ಸಂಗೀತನ ಬಿಟ್ಟು ಇಷ್ಟವಿಲ್ಲದ ಶ್ರುತಿನ ನಾನು ಮದುವೆ ಆಗಲ್ಲ ಮಾವ. ಅಮ್ಮ, ಅಪ್ಪ, ಅಜ್ಜಿ ಸಾಯುವಾಗ ನೀವೇನಂತ ಮಾತು ಕೊಟ್ಟಿದ್ರಿ ಅನ್ನೋದನ್ನ ಮರ್ತು ಬಿಟ್ರ? ನೋಡಿ, ಅಜ್ಜಿಗೆ ಮಾತು ಕೊಟ್ಟಿರೋ ಥರ ನಡ್ಕೊಳ್ಳಿ. ಮಾವ ಯಾರನ್ನೇ ಮದುವೆ ಮಾಡ್ಕೊಳ್ಳಿ, ಎಲ್ಲೇ ಇರಲಿ, ಸುಖವಾಗಿದ್ರೆ ಅಷ್ಟೇ ಸಾಕು. ಶ್ರುತಿ, ಈ ಮಾತು ನಿನ್ನ ಮಗಳು ನಿನ್ನ ಮಾತಿಗೆ ಎಷ್ಟು ನೋವಾಗಿದೆ ಅಂತ ತಾಯಿ ಅಂತ ನನಗೆ ಅರ್ಥ ಆಗುತ್ತೆ ಕಣೆ. ಸಂತೋಷ್, ಇದೇನಪ್ಪ ನಿನ್ನ ಕೊನೆಯ ತೀರ್ಮಾನ? ಹೌದು ಮಾವ, ನಾನು ಮದುವೆ ಅನ್ನೋದಾದ್ರೆ ಸಂಗೀತನ. ಅಂದ್ರೆ ನೀನೇ ತೀರ್ಮಾನ ಮಾಡ್ಕೊಂಡು ನೆಪ ಮಾತ್ರಕ್ಕೆ ನಮ್ಮನ್ನು ಕೇಳಕ್ ಬಂದಿದ್ದೀಯ? ನಾನು ಸತ್ರು ಈ ಮದುವೆಗೆ ಒಪ್ಪಿಗೆ ಕೊಡೋದಿಲ್ಲ ಕಣೋ. ಅಕ್ಕ, ನನಗೆ ಒಪ್ಪಿಗೆ ಬೇಕಾಗಿಲ್ಲ, ನಿಮ್ಮ ಆಶೀರ್ವಾದ ಬೇಕಷ್ಟೇ. ಆಗ್ಲಿ ಸಂತೋಷ್, ನಾನೇ ನಿಂತ್ಕೊಂಡು ಈ ಮದುವೆ ನಡೆಸ್ಕೊಡ್ತೀನಿ. ಅಪ್ಪ,
ಮದುವೆಗೆ ಒಪ್ಪಿದ್ರ? ಸತೀಶ, ಅಕ್ಕಿ ಮರಿಗೆ ರೆಕ್ಕೆ ಬಲಿತ ಮೇಲೆ ಅದು ತಾಯಿ ಜೊತೆ ಇರಲ್ಲಪ್ಪ, ಅದ್ರ ಪಾಡ ಅದಕ್ಕೆ. ನಾವು ನಿಯತ್ತಿಲ್ಲದ ಇಂಥ ಮನುಷ್ಯರು ಸಾಕೋ ಬದಲು ಒಂದ್ ಕಂದ್ರಿನ ಸಾಕಿದ್ರೆ ಪ್ರಯೋಜನವಾಗ್ತಿತ್ತು. ಅದು ಸಾಯೋ ತನಕ ನಮ್ಮ ಮನೆ ಬಾಗ್ಲು ಕಾಯ್ತಿತ್ತಪ್ಪ. ಸತೀಶ್, ಅಲ್ಲಿ ಬಿಡು ಮಾವ, ಯಾರು ಏನೇ ಅಂದ್ರೂ ನನಗೆ ಬೇಜಾರಿಲ್ಲ. ಮಾವ, ಸಂಗೀತ ತಂದೆಗೆ ಮದುವೆ ಸಿದ್ಧತೆಗೆ ಹೇಳಿ. ಬೇಡ ಸಂತೋಷ್, ಬೇಡ. ನಿನ್ನ ಮದುವೆನ ಅವ್ರು ಮಾಡ್ಬೇಕಾಗಿಲ್ಲ. ನಿನ್ನ ತಾಯಿಗೆ ಕೊಟ್ಟ ಮಾತಿನಂತೆ ನಿನ್ನ ಮದುವೆನ ನಾನೇ ಮಾಡ್ತೀನಿ. ಹಾಗಾದ್ರೆ ಮಾವ, ಮದುವೆ ನಿಶ್ಚಯಕ್ಕೆ ಅವ್ರನ್ನ ಇಲ್ಲಿಗೆ ಬರ ಹೇಳೇನು? ನೀವೇ ಎಲ್ಲ ಸೇರಿ ನಿಶ್ಚಯ ಮಾಡ್ಕೊಂಡಿದ್ಮೇಲೆ ಮಧ್ಯ ನಮ್ದೇನಪ್ಪ ನಿಶ್ಚಯ. ಆದ್ರೂ ಮಾವ, ಸಂಪ್ರದಾಯ. ಆಯ್ತಪ್ಪ, ನಿಮ್ಮ ಇಷ್ಟ ನಾನು ಯಾಕೆ ಬೇಡ ಅನ್ಲಿ, ಬರಕ್ಕೆ ಹೇಳು. ಆಗ್ಲಿ ಮಾವ, ನಾನು ನಾಳೆನೇ ಕರ್ಕೊಂಡು ಬರ್ತೀನಿ ಮಾವ. ಏನ್ರಿ ನಿಮಗ್ ಸ್ವಲ್ಪ ದುಃಖನೇ ಆಗ್ತಾ ಇಲ್ವೇನ್ರಿ? ದುಃಖವಾದ ಮಾತ್ರಕ್ಕೆ ಕತ್ತು ಕುಯ್ಕೊಳ್ಳೇನು? ಎಲ್ಲ ನನ್ನ ಕರ್ಮ ಸಾರ್ದ, ಎಲ್ಲ ನನ್ನ ಕರ್ಮ. ಅಪ್ಪ ಅಮ್ಮ, ನಾನೊಬ್ಳಿಂದ ತಾನೇ ನಿಮ್ಗಿಷ್ಟೆಲ್ಲ ಕಷ್ಟ ಆಗ್ತಿರೋದು. ಅಮ್ಮ ಅಪ್ಪ ನೋಡು, ನನ್ನನ್ನ ಮಗಳು ಅನ್ಕೋಬೇಡ, ಒಬ್ಬ ಮಗ ಅನ್ಕೋ. ಎಲ್ಲಾದ್ರೂ ಕೂಲಿ ಮಾಡಿ ಯಾರ ಮನೆ ಮೊಸರು ತಿಕ್ಕಾದ್ರೂ ನನ್ನ ಹೊಟ್ಟೆ ನಾನು ತುಂಬಿಸ್ಕೊಳ್ತೀನಿ. ಯಾರಿಗೂ ಭಾರವಾಗಿರಲ್ಲ, ಯಾರಿಗೂ ಭಾರವಾಗಿರೋದಿಲ್ಲ. ಸುತ್ತಿ ಇಲ್ಲಮ್ಮ, ಇಲ್ಲ. ನಿನ್ಗೆ ಎಂತ ಕಷ್ಟ ಬಂದ್ರು ಎದುರಿಸಕ್ಕೆ ನಾನು ಸಿದ್ಧವಾಗಿದ್ದೀನಮ್ಮ. ನೀನು ನನ್ನ ಬಾಳಿನ ಚಿನ್ನನಮ್ಮ, ನನ್ನ ಬಾಳಿನ ಚಿನ್ನ. ಅಪ್ಪ, ಇವಾಗ ನನ್ನ ತಂಗಿಯನ್ನು ಮದುವೆ ಆಗಿದ ಮಾತ್ರಕ್ಕೆ ನನ್ನ ತಂಗಿಗೆ ಜಗತ್ತಿನಲ್ಲಿ ಬೇರೆ ಗಂಡೇ ಇಲ್ಲ ತಿಳ್ಕೊಂಡಿದ್ದಪ್ಪ. ನೋಡ್ತಾ ಇರು, ಇವನಿಗಿಂತ ಉತ್ತಮವಾದ ವರನ್ನು ಹುಡುಕಿ ನನ್ನ ತಂಗಿಗೆ ಯಾವ ರೀತಿ ಮದುವೆ ಮಾಡ್ತೀನಿ ಅಂತ ನೋಡ್ತಾ ಇರಪ್ಪ, ನೋಡ್ತಾ ಇರು. ನಾನಿನ್ ಬರ್ತೀನಪ್ಪ. ಅಯ್ಯ ಭಗವಂತ, ಅಮ್ಮ ನಿನ್ನ ಕೊಟ್ಟ ಮಾತ ಇಂದಿಗೆ ಮಣ್ಣಾಯ್ತಮ್ಮ. ನನ್ನ ತವರಿನ ತಮ್ಮನಿಂದಲೇ ನನ್ನ ಬೆನ್ನಿಗೆ ಚೋರು ಬಿತ್ತು. ಅತ್ತೆ, ನಿಮಗ ಕೊಟ್ಟ ಮಾತನ್ನು ನಡೆಸಲಾಗಲಿಲ್ಲ ಅತ್ತೆ. ನನ್ನನ್ನು ಕ್ಷಮಿಸಿ ಅತ್ತೆ, ನನ್ನನ್ನು ಕ್ಷಮಿಸಿ. ಬಯಸುವುದೊಂದು ಆಗುವುದೊಂದು, ಆಸೆಯೆಲ್ಲ ವಿಫಲ. ದೇವ ಆಸೆಯೆಲ್ಲ ವಿಫಲ. ಬಯಸುವುದೊಂದು ಆಗುವುದೊಂದು, ಆಸೆಯೆಲ್ಲ ವಿಫಲ. ದೇವ ಆಸೆಯೆಲ್ಲ ವಿಫಲ. ದೇವ ಆಸೆಯೆಲ್ಲ